ಸಮಾಶ್ವಾಸಯಾಮಾಸ. ನಿಧಾನಕ್ಕೆ ಎಲ್ಲರನ್ನು ಸಮಾಧಾನಪಡಿಸ್ತಾ ಅಂತಾನೆ, ಗುಣದೋಷಕೃತಂ ಜಂತು ಸ್ವಕರ್ಮ ಫಲಹೇತುಕಂ ಅವ್ಯಗ್ರಸ್ತದವಾಪ್ನೋತಿ ಸರ್ವಂ ಪ್ರೇತ್ಯ ಶುಭಾಶುಭಂ. ಬದುಕಿನಲ್ಲಿ ಒಳ್ಳೆಯದಕ್ಕೆ ಕೆಟ್ಟದ್ದಕ್ಕೆ ಸೇರಿನೇ ಫಲ ಸಿಗುತ್ತೆ. ಎಲ್ಲ ಒಳ್ಳೆಯದೇ ಆಗುವುದು ಅಲ್ಲ, ಎಲ್ಲ ಕೆಟ್ಟದ್ದೇ ನಡೀತಾ ಇರುವುದಿಲ್ಲ. ಗುಣದೋಷಕೃತಂ, ಗುಣಕ್ಕೆ ದೋಷಕ್ಕೆ ಸರಿಯಾಗಿ ಸೇರಿನೇ ಜೀವನ ಫಲವನ್ನು ಅನುಭವಿಸುತ್ತೆ. ಸ್ವಕರ್ಮ ಫಲಹೇತುಕಂ, ಆದ್ದರಿಂದಾಗಿ ನಾವು ಮಾಡಿದ ಕರ್ಮದ ಫಲವನ್ನೇ ಎದುರುಗಡೆ ಒಳಿತನ್ನೋ ಒಳ್ಳೆಯದಾಯಿತು ಅಂತನ್ನೋದನ್ನು ಕೆಟ್ಟದಾಯಿತು ಅಂತನ್ನೋದನ್ನು ನಾವು ಫಲವಾಗಿ ನೋಡ್ತಾ ಇರ್ತೇವೆ. ಅವ್ಯಗ್ರಂ ತದವಾಪ್ನೋತಿ, ಈಗ ವ್ಯಗ್ರಳಾಗುವುದಕ್ಕೆ ಅರ್ಥ ಇಲ್ಲ. ಪ್ರತಿಯೊಬ್ಬನೂ ಅದನ್ನು ಪಡೆದೇ ಪಡಿತಾನೆ. ನಾನು ನೀನು ಯಾರೂ ಕೂಡ ಇದಕ್ಕೆ ಹೊರತಾದವರಲ್ಲ. ಈ ಫಲವನ್ನು ಪಡೆಯುವ ವಿಷಯದಲ್ಲಿ ಏನನ್ನು ಅನುಭವಿಸಬೇಕೋ ಅದನ್ನು ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸರ್ವಂ ಪ್ರೇತ್ಯ ಶುಭಾಶುಭಂ. ಒಂದೇ ಘಟನೆ ಒಬ್ಬರಿಗೆ ಖುಷಿ ಕೊಡುತ್ತೆ, ಇನ್ನೊಬ್ಬರಿಗೆ ಕಷ್ಟ ಕೊಡುತ್ತೆ. ಮಳೆ ಬಂತು, ಕೃಷಿಕನಿಗೆ ಅಬ್ಬಾ ಮಳೆ ಬಂತು ಅಂತ. ಮನೆ ಕಟ್ತಾ ಇದ್ದವನಿಗೆ, ಅರ್ಧದಲ್ಲಿದ್ದವನಿಗೆ ಅಯ್ಯೋ ಎಲ್ಲ ಸಿಮೆಂಟ್ ಎಲ್ಲ ಕಲಸಿದ್ದು ಹಾಗೆ ಹೊರಟೋಯ್ತು ಅಂತ. ಒಂದೇ ಘಟನೆ ಒಂದೇ ಪರಿಸರದ ಆ ಕಡೆ ಈ ಕಡೆ ಇರುವವರಿಗೆ ಒಬ್ಬನಿಗೆ ಬೇಡ ಅಂತ ಅನಿಸುತ್ತೆ, ಒಬ್ಬನಿಗೆ ಬೇಕು ಅಂತ ಅನಿಸುತ್ತೆ. ಶುಭ ಅಶುಭ ಆಗ್ಬೋದು, ಅಶುಭ ಶುಭ ಆಗ್ಬೋದು. ಅದರಿಂದಾಗಿ ಯಾರೋ ಒಬ್ಬರಿಗೋಸ್ಕರ ಪ್ರಕೃತಿಯಲ್ಲಿ ಯಾವ ಘಟನೆಯೂ ನಡೆಯುವುದಿಲ್ಲ. ಪ್ರಕೃತಿ ಏನು ಮಾಡಿದರೂ ಕೂಡ ಅದಕ್ಕೆ ದೂರದೃಷ್ಟಿ ಇರುತ್ತೆ, ಅದಕ್ಕೊಂದು ಗುಣ ಇರುತ್ತೆ. ಅದರಿಂದ ಕೆಲವರಿಗೆ ದೋಷ ಅಂತ ಅನ್ನಿಸ್ಬೋದು. ಕೆಲವೊಮ್ಮೆ ಈಗ ಈ ಒಂದು ವಿಚಿತ್ರವಾದ ರೋಗದ ಪರಿಸ್ಥಿತಿಯಲ್ಲಿ ಪ್ರಕೃತಿ ಮತ್ತಷ್ಟು ದೃಢ ಆಗ್ತಾ ಹೋಗುತ್ತೆ. ಯಾಕೆಂದರೆ ಯಾವಾಗ ಮನುಷ್ಯನ ಓಡಾಟ ಕಮ್ಮಿ ಆಗುತ್ತೋ ತನ್ನಿಂದ ತಾನೇ ಎಲ್ಲ ಪ್ರಾಣಿ ಪಕ್ಷಿಗಳು, ಕ್ರಿಮಿ ಕೀಟಗಳು, ಗಿಡ ಮರಗಳೆಲ್ಲವೂ ಕೂಡ ಸಮೃದ್ಧವಾಗಿ ಬೆಳೆಯುತ್ತೆ. ಅಂದರೆ ಇದು ಒಂದು ಕಡೆಯಿಂದ ಗುಣವೂ ಇದೆ, ಮತ್ತೊಂದು ಕಡೆಯಿಂದ ಮನುಷ್ಯನ ಬೆಳವಣಿಗೆ ಇತ್ಯಾದಿಗಳೆಲ್ಲವೂ ಒಂದು ರೀತಿಯಲ್ಲಿ ಕುಂಠಿತ ಆಯಿತು ಅಂತ ಅನ್ನಿಸುವ ರೀತಿ ನಮಗೆ ಕಾಣುತ್ತೆ. ಆದರೆ ಅವ್ರಿಗೆ ಗೊತ್ತಿಲ್ಲ, ಇನ್ನೂ ಬದುಕಲಿಕ್ಕೆ ಬಹಳಷ್ಟು ದಿನಗಳಿವೆ, ನಿನ್ನ ಪೀಳಿಗೆಯೂ ಬದುಕಬೇಕು ಅನ್ನೋ ಎಚ್ಚರದಿಂದ ಪ್ರಕೃತಿ ಬದುಕುತ್ತೆ. ಇವರಿಗೆ ನಾನು ಮಾತ್ರ ದೊಡ್ಡ ಮನೆ ಕಟ್ಟಬೇಕು, ನಾನು ಮಾತ್ರ ಬೆಳಿಬೇಕು ಅನ್ನೋ ಯೋಚನೆಯಿಂದ ಆರ್ಥಿಕತೆ ಬಿದ್ದೋಯ್ತು ಅಂತ ಬೊಬ್ಬೆ ಹೊಡಿತಾನೆ. ಆದರೆ ಆರ್ಥಿಕತೆ ಹೋಗುವುದು ಬರುವುದು ಇದು ಯಾವುದು ಕೂಡ ದೂರದ ದೃಷ್ಟಿಯಿಂದ ಬೇಕು ಅಂತಾದರೆ ಮಾತ್ರ ಪ್ರಕೃತಿ ಅದನ್ನು ಮಾಡಿಕೊಳ್ಳುತ್ತೆ. ಇಲ್ಲ ಅಂದರೆ ಅದಕ್ಕೆ ಅದು ಯಾವುದೂ ಅಗತ್ಯ ಇಲ್ಲ. ಹಾಗಾಗಿ ಎಲ್ಲರೂ ತಾನು ಮಾಡಿದಂತಹ ದುಷ್ಟ ಪ್ರವೃತ್ತಿಯೋ ಸುಕೃತವೋ ಇದಕ್ಕೆ ಅನುಗುಣವಾಗಿ ಜೀವನದ ಕಷ್ಟ ನಷ್ಟಗಳನ್ನು ಅಥವಾ ಸುಖವನ್ನು ಅವನು